ಕಾಂತ ಬಿಟ್ಟು ಬಿಡು ನಿನ್ನ ಪಂತ. ಹೇ ನೀಲಾಕಾಶದಲ್ಲಿ ಒಳಗಿರುವ ಚಂದ್ರನಂದ ಪ್ರಕಾಶಿಸುವ ಸುಂದರ ಮುಖವನ್ನು ಪ್ರಾಣಕಾಂತ ಪ್ರಾಣಕಾಂತ ಆ ಭಂಡ ವಿಷ್ಣುವು ನಮ್ಮ ಕೊಂಡಾಡುವುದಕ್ಕೆ ನಿನ್ನೊಮ್ಮೆ ನಾನೇ ಕರೆಸಲಾವತ್ತ. ಸುಂದರ ಆ ಮೋಸಗಾರನಾದ ವಿಷ್ಣುವಿನ ಧೈರ್ಯದಿಂದ ಹರಳು ಜಯಿಸಲಾವರ. ಸುಂದರ ಅಮರಕ್ಕೆ ಹೊರಡುವ ದಿಟ್ಟತನ ಉಳ್ಳ ಪತಿಯನ್ನು ತಡೆಯುವುದು ಸರ್ವದಾ ನಿನ್ನಿಂದ ತಡೆಯಲಾರದಲ್ಲ. ಅರೇ ಬಾಯಿ ಮುಚ್ಚಿಕೊಂಡು ಹೋಗಿ ಧಾರಿ ಹಠವನ್ನು ಇಡುವೆ ಬೇಡ. ಸಹಜವಾಗಿರುವರು ಸುಂದರಿ. ಸತಿಯಾದರೆ ನನ್ನ ಮಾತನ್ನು ಕೇಳು. ಸರ್ವದಾ ಕೆಲವಲ್ಲ ಸುಂದರಿ. ಸತಿಯ ಮಾತಿಗೆ ಬೆಲೆ ಇಲ್ಲವೇ? ಇಲ್ಲವೇ ಸುಂದರಿ? ಸತಿಯ ಮಾತಿಗೆ ಬೆಲೆ ಇಲ್ಲ. ಎಷ್ಟು ಹೇಳಿದರೂ ಫಲವಿಲ್ಲ. ಇದು ಸುಳ್ಳಲ್ಲ ಸುಂದರಿ. ಕಾಂತ ಅಂತೆ ಸತಿಯಳಾದ ಎನ್ನ ಮಾತನ್ನು ಕೇಳು. ಸರ್ವದಾ ಕೆಲವಲ್ಲ ಸುಂದರಿ. ಸತಿಯಳ ಮಾತಿಗೆ ಬೆಲೆ ಇಲ್ಲ. ಎಷ್ಟು ಹೇಳಿದರೂ ಫಲವಿಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ. ಸತಿಯಳ ಮಾತನು ಮೀರಿ ನೀನು ಹೊರಗೆ ಹೋದರೇನು? ಸತಿಯಳ ಮಾತನು ಮೀರಿ ನೀನು ಹೊರಗೆ ಹೋದರೇನು? ಕರವ ಮುಗಿದು ಬೇಡುವೇನು? ಶಿರವ ಬಾಗಿ ಬೇಡುವೆ. ಕರವಣಿದು ಬೇಡುವೆನು, ಶಿರವ ಬಾಗಿ ಬೇಡುವೆ. ಕರವ ಮುಗಿಯುವೆ, ಶಿರವ ಬಾಗುವೆ, ನಿನಗೆ ನಾ ಶರಣಾದೆ. ಕಾಂತ ಅಂತೆ ನಿನಗೆ ನಾ ಶರಣಾದೆ. ಪ್ರಿಯರೇ, ಸತಿಯಳಾದ ಎನ್ನ ಮಾತನ್ನು ಕೇಳು. ಎಷ್ಟು ಮಾತ್ರಕ್ಕೆ ಕೇಳುವುದು ಸುಂದರಿ? ಸತಿಯಳ ಮಾತಿಗೆ ಬೆಲೆ ಇಲ್ಲ. ಎಷ್ಟು ಹೇಳಿದರೂ ಫಲವಿಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ. ಒಳಿತಲ್ಲ ಇದು ಸುಳ್ಳಲ್ಲ. ಕಾಂತ ಸತಿಯಾದ ಎನ್ನ ಮಾತನ್ನು ಮೀರಿ ಹಾ, ವಿಷ್ಣುವೊಡನೆ ಸಮರಕ್ಕೆ ಹೋಗುವೆನೆಂದು ಹೇಳುವುದು ನಿನಗೆ ತರವಲ್ಲ. ಅದ್ಯಾತಕ್ಕೆ ತರವಲ್ಲ ಸುಂದರಿ? ಆತನನ್ನು ಸಾಮಾನ್ಯನೆಂದು ತಿಳಿದಿರುವಿಯಾ? ನಾನೇನು ಸಾಮಾನ್ಯನವರ ಸುಂದರಿ? ಆತನು ಮಹಾಮಹಿಮನು. ನಾನು ಅವನಿಗಿಂತ ಮಹಾಮಹಿಮನು. ವಿಷ್ಣುವಿನನ್ನು ಜಯಿಸುವುದಾಗಲಾರದು. ಅದ್ಯಾತಕ್ಕೆ ಆಗಲಾರ ಸುಂದರಿ? ನೀನು ಸರ್ವತಾ ಹೋಗಬೇಡ ರಮಣ ಸನ್ಮೋಹನಾಭರಣ. ಹೇ ರಮಣಿ ಫಣವೇ ನೀ ಬಿಡಿ ನೀನು ಹಾ ವಿಷ್ಣುವಿನ ಬಲವಂತನೆಂಬ ಭ್ರಮಣಿ. ಅವನ ಹಂತ ಫಲಧನದರ ಭಸ್ಮಾಸುರನಲ್ಲಿ ಬಣ್ಣವುಳ್ಳ ಎಣ್ಣೆಗೆ ಭಾಗ ಚಕ್ರವರ್ತಿಗಳ ಭಾಗವನ್ನು ಕದನ ತಿಕ್ಕೆ ಅಂತ ಬಂದು ಬಾಳು ಬಾಳುವುದಕ್ಕಿಂತ ಸಾಯುವುದೇ ಲೇಸು. ಅಂತ ಚಂಡ ನಮ್ಮ ಹೆಣ್ಣಂತೆ ಗಂಡಿಗಳ ಮುಂದೆ ಕೊಂಡಾಪಡ ಕೊಂಡಾಡಬಹುದಲ್ಲ. ವಾಯು ಮುಚ್ಚಿಕೊಂಡು ಹೋಗಿ ನರಮೇಂದ್ರಕ್ಕೆ ಧಾರೆ ಅಂತ ನಿನ್ನ ಹಠವನ್ನು ಬಿಡುವುದಿಲ್ಲವೇ? ಇಲ್ಲ ಇಲ್ಲ ಸುಂದರಿ. ಬಿಡಬೇಕು ಪ್ರಿಯ. ಎಷ್ಟು ಮಾತ್ರಕ್ಕೆ ಆಗಬಹುದು ಸುಂದರಿ? ವಿಷ್ಣುವಿನನ್ನು ಜಯಿಸುವುದು ಆಗಲಾರದು. ಅದೇ ಅದಕ್ಕೆ ಆಗಲಾರ ಸುಂದರಿ. ಕಾಂತ ಕಾಂತ ಆತನು ಮಹಾಮಹಿಮ.